शुक्लांबरधरं विष्णुं शशिवर्णं नमस्कार रामो हार तोबंदिया कोडप्प ಹೊಲಕ್ಕೆ ಹೋಗಲಿಲ್ವಾ ಇಲ್ಲಿ ಮದುವೆ ಆಗುತ್ತೆ ಊಟ ಆಮೇಲೆ ಹಾಕ್ತಾರೆ ಹೊಲದಲ್ಲಿ ಕೆಲಸ ಇದ್ರು ನೋಡಿ ನಾನು ಮದುವೆ ಮುಗಿಸ್ಕೊಂಡು ಬರ್ತೀನಿ ಆ ಪೌರ್ಣಮಿ ಚಂದ್ರನಿಗಾದ್ರೂ ಮಚ್ಚೆ ಇರುತ್ತೆ ಆದ್ರೆ ಈ ನಮ್ಮ ಮುದ್ದಾದ ಜಾನಕಿಗೆ ಯಾವ ಮಚ್ಚೆನೂ ಇಲ್ಲ ಇದು ಮಚ್ಚೆ ದೃಷ್ಟಿ ಮಚ್ಚೆ ಇನ್ನೊಂದ್ಸಲ ಯಾವ್ದಾದ್ರೂ ಹುಡುಗಿನ ಕಣ್ಣೆತ್ತಿ ಕೆಟ್ಟು ದೃಷ್ಟಿಯಿಂದ ನೋಡಿದ್ರೆ ಈ ಜಾನಕಿ ಹೊಡೆದ ಏಟು ನಿನ್ನ ಜೀವನ ಪರ್ಯಂತ ಜ್ಞಾಪಕ ಬರಬೇಕು जानकी निन्ने नोड्तिद्रे नानिगे मुद्दाडबेकु अंत अनिस्ता इदे कणे इन्नु अवरु निन्न नोडबेकु कुछ होता है दिल तो पागल है दिल वाले दुल्हनिया ले जाएंगे दिल वाले दुल्हनिया ले जाएंगे ಈಗ ಈ ಚೀಟಿ ಕೊಡ್ತೀನಿ ಇದನ್ನ ತಗೊಂಡ ಹೋಗಿ ಅಲ್ಲಿ ಕೂತಿದಾರಲ್ಲ ಮದುವೆಗೊಂಡು ಅವರು ಕೊಡಬೇಕು ಕೊಟ್ಟು ಬಂದ್ರೆ ನೋಡು ಇಷ್ಟು ಚಾಕ್ಲೇಟ್ ಕೊಡ್ತೀನಿ ಹುಷಾರು ಯಾರಿಗೂ ತೋರಿಸಬೇಡ ಕಾಯ್ತಾ ಇರ್ತೀನಿ ಬೇಗ ಬಂದ್ಬಿಡು मुहूर्त मीर होता है हेण्णन कर्कोंबन्नी बेग कर्कोंबन्नी निंदे यावागप्प मद्वे होगम्म नान यार मद्वे माड्कोतारे असह्य पड़को दूर तोलगोग्तारो भिक्षे तो तीर्पेन कूड़ा एद्रिको ओडोग्तानो अंत भयंकर रोग इरो ईकेन नानु मदुवे आगबेका ई हुडुगिगे कुष्ठ रोग इदे ಹುಡುಗಿ ತೀಡಿ ತಿದ್ದಿದ ದಂತದ ಗೊಂಬೆ ಅಲ್ಲ ಎಲ್ಲ ಮೇಕಪ್ ಆ ಮೇಕಪ್ ನ ತೆಗೆದು ಮಗ ತೋರ್ಸಕ್ಕೆ ಹೇಳಿ ಆಗ ಅವಳು ನಿಜವಾದ ಬಣ್ಣ ಬಯಲಾಗುತ್ತೆ ಮುಖದ ಮೇಲಿರೋ ಕುಷ್ಠ ರೋಗನ ಬಣ್ಣ ಹಚ್ಕೊಂಡು ಮುಚ್ಚಿಟ್ಕೊಂಡಿದ್ದಾಳೆ ನಿಜಾನ ಸುಳ್ಳು ಮೇಕಪ್ ತೆಗೆದು ತೋರ್ಸಕ್ಕೆ ಹೇಳಿ ಏನೋ ಹೇಳ್ತಾ ಇದೀಯಾ ಅವರಾಗೆ ನಮ್ಮ ಮನೆಗೆ ಬರಲಿಲ್ಲಪ್ಪ ನಾವೇ ಅವ್ರ ಮನೆಗೆ ಹೋಗಿ ಹುಡುಗಿ ನೋಡ್ಕೊಂಡು ಬಂದಿದ್ದು ನೀನು ಹೋಗಿ ಹುಡುಗಿ ನೋಡ್ಕೊಂಡು ಬರೋ ಅಂದ್ರೆ ಬೇಡ ಅಂತ ಹೇಳಿದೆ ನಾನು ಅವಾಗ ಬೇಡ ಅಂದೆ ಈಗ ನಾನು ನೋಡಬೇಕು ಅಂತ ಇದ್ದೀನಿ ರಾಜಾ ಇದಕ್ಕಿದ್ದ ಯಾಕಪ್ಪ ಇಂತ ಅನುಮಾನ ಬಂತು ಜನ್ಮ ಕೊಟ್ಟು ತಂದೆಯಾಗಿ ನಾನು ಹೇಳ್ತಾ ಇದ್ದೀನಿ ಅವಳು ಯಾವ ಕಾಯಿಲೆನೂ ಇಲ್ಲ ಏನ ನೀವು ಹೇಳೋದನ್ನ ನಾನು ನಂಬೇಕಾ ರಾಜಾ ನನ್ನ ಮಾತು ನಿಜ ಕಣಪ್ಪ ನಿಜ ಆಗಿದ್ರೆ ಒಂದ್ಸಲ ಮುಖ ತೋರಿಸೋದ್ರಲ್ಲಿ ತಪ್ಪೇನಿದೆ ತಪ್ಪು ಅಂತಲ್ಲಪ್ಪ ಮುಹೂರ್ತ ಟೈಮ್ಗೆ ಮದುವೆ ನಡೆದೇ ಹೋದ್ರೆ ಊರವ್ರ ಮುಂದೆ ಬಂಧು ಮಿತ್ರರ ಮುಂದೆ ನನ್ನ ಮಾನ ಮರ್ಯಾದೆ ಏನಾಗುತ್ತೆ ಅಂತ ಒಂದೇ ಒಂದ್ಸಲ ಯೋಚನೆ ಮಾಡು ನಾವು ಬಡವರು ಇರ್ಬೋದು ಆದ್ರೆ ಗೌರವಕ್ಕೆ ಹೆದರ್ತೀವಪ್ಪ ಮುಹೂರ್ತ ಸರಿಯಾಗಿ ಮದುವೆ ಮಾಡ್ಕೊ ಹಸೆ ಮನೆ ಮೇಲೆ ಮದುವೆ ನಿಂತು ಹೋಗ್ಬಿಟ್ರೆ ನನ್ನ ಮಾನ ಮರ್ಯಾದೆ ಮಣ್ಪಾಲ್ ಆಗ್ಬಿಡುತ್ತೆ ನಿನ್ನ ಕಾಲು ಹಿಡ್ಕೋತೀನಿ ರಾಜ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ರಾಜ ನನ್ನ ಮಗಳಿಗೆ ಯಾವ ಕಾಯಿಲೆನೂ ಇಲ್ಲ ತಪ್ಪು ಮಾಡಿರೋರು ಕಾಲು ಹಿಡ್ಕೋಬೇಕೆ ಹೊರತು ಯಾವ ತಪ್ಪು ಮಾಡದೆ ಇರೋ ನೀವ್ ಯಾಕೆ ಕಾಲು ಹಿಡ್ಕೋಬೇಕು ಎಷ್ಟೋ ಮಕ್ಕಳಿಗೆ ಅಕ್ಷರ ತಿದ್ದಿಸಿ ಜೀವನದ ಪಾಠ ಹೇಳ್ಕೊಟ್ಟಿರೋ ಕೈಗಳಿವು ನೀವ್ ಇನ್ನೊಬ್ಬರ ಕಾಲು ಹಿಡ್ಕೋಬಾರ್ದು ಹೌದಮ್ಮ ನೀನು ಹೇಳಿದಾಗೆ ಎಷ್ಟೋ ಮಕ್ಕಳಿಗೆ ಅಕ್ಷರ ತಿದ್ದಿಸಿ ಜೀವನದ ಪಾಠ ಕಲಿಸಿದ ಕೈಗಳಿವು ಅಮ್ಮ ನಾನೊಬ್ಬ ಹೆಣ್ಮಕ್ಳ ತಂದೆ ಅಮ್ಮ ಯಾವತ್ತು ನಿನಗೆ ಜನ್ಮ ಕೊಟ್ಟನು ಅವತ್ತೇ ತೀರ್ಮಾನ ಆಗೋಯ್ತು ಕಾಲ್ ತೊಳೆದು ಕನ್ಯಾದಾನ ಮಾಡಬೇಕು ಅಂತ ಮರ್ಯಾದೆ ಹೋಗೋ ಸಮಯ ಅಮ್ಮ ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಬಾರ್ದು ಅಪ್ಪ ಕಾಲ್ ತೊಳೆದು ಕನ್ಯಾದಾನ ಮಾಡೋದು ಸಂಪ್ರದಾಯ. ಆದ್ರೆ ಮದುವೆಗೆ ಮುಂಚೆನೆ ಕಾಲ್ ಹಿಡ್ಕೊಳ್ಳೋದು ಅವಮಾನ. ಹೆತ್ತ ತಂದೆಯಾಗಿ ನಿಮ್ ವೇದನೆ ಏನು ಅಂತ ನನಗೆ ಗೊತ್ತು. ನನಗೋಸ್ಕರ ನೀವ್ಯಾಕೆ ಅವಮಾನ ಪಡಬೇಕು? ಇವ್ರ ಅನುಮಾನ ನಿಜ ಅಲ್ಲ ಅಂತ ನಾನೀಗ್ಲೇ ನಿರೂಪಿಸ್ತೀನಿ. ನನಗೆ ಬಂದಿದ್ದು ಯಾವುದೋ ಅನಾಮಧೇಯ ಪತ್ರ. ನಂಬಿಟ್ಟೆ. ಈಗ ನಾನು ಮದುವೆ ಆಗೋದಕ್ಕೆ ಸಿದ್ಧವಾಗಿದ್ದೀನಿ. ಆ ತೆರೆ ಹಿಡೀರಿ. ನೀನ್ ತೆರೆ ಹಿಡಿ ಅಂದಾಗ ಹಿಡಿಯಕ್ಕೆ, ಇಳಿಸು ಅಂದಾಗ ಇಳಿಸಕ್ಕೆ, ಇದು ನಾಟಕ ಅಲ್ಲ, ಜೀವನ. ಯಾವಾಗ ನೀನ್ ಹೆತ್ತ ತಂದೆ ಮಾತಿಗೆ ಬೆಲೆ ಕೊಡದೆ ಅನಾಮಧೇಯ ಪತ್ರಕ್ಕೆ ಬೆಲೆ ಕೊಟ್ಯೋ, ಮುಹೂರ್ತ ನಿಲ್ಸಿ ಶಾಸ್ತ್ರನ ಅಲ್ಗೆಳ್ದ್ಯೋ, ಆಗ್ಲೇ ನಾನು ನಿರ್ಧಾರ ಮಾಡ್ಕೊಂಡೆ ನೀನ್ ನನಗ್ ತಕ್ಕವನಲ್ಲ ಅಂತ. ಮದ್ವೆಗ್ ಮುಂಚೆನೆ ಹೀಗಾಗಿದ್ದು ನನ್ನ ಅದೃಷ್ಟ. ಇದೇ ಮದ್ವೆ ಆದ್ಮೇಲೆ ಆಗಿದ್ದಿದ್ರೆ ನಿನ್ನ ಅನುಮಾನನ ಪರಿಹರಿಸೋದಿಕ್ಕೆ ಇವತ್ ನಾನು ಮುಖ ತೊಳ್ಕೊಂಡು ಅರ್ಶನ ಕುಂಕುಮ ಅಳಿಸ್ಕೊಂಡು ನಿಜ ನಿರೂಪಿಸ್ದೆ. ಹಸೆ ಮನೆ ಮೇಲೆ ನನ್ನ ಮದ್ವೆ ನಿಂತೋಯ್ತಲ್ಲ, ಆ ಅಪ್ಪನಿಂದನೇ. ನಿನ್ ಕೈಲಿ ಅಳ್ಸೋಕ್ಕಾಗತ್ತಾ? ಅದಕ್ಕೆ ಹೇಳ್ತಿದ್ದೀನಿ, ಈ ಮದ್ವೆಗೆ ನೀನ್ ಒಪ್ಕೊಂಡ್ರು ನಾನು ಒಪ್ಕೊಳ್ಳಲ್ಲ. ಜಾನಕಿ, ಏನಮ್ಮ ಹೇಳ್ತಾ ಇದ್ಯಾ ನೀನು? ಅವರು ತಮ್ಮ ಅನುಮಾನ ತೀರೋಯ್ತು ಅಂತ ಹೇಳ್ತಾ ಇದ್ದಾರಲ್ಲ. ಅಮ್ಮ, ಪ್ರತಿಯೊಬ್ಬ ತಂದೆನು ತನ್ನ ಮಗಳ ಸುಖಕ್ಕೋಸ್ಕರ ತನಗಿಂತ 1 ಮೀಟರ್ ದೊಡ್ಡ ಸಂಬಂಧ ತರಕ್ ನೋಡ್ತಾನೆ. ಆದ್ರೆ ಇವರು ನಮಗಿಂತ 50 ಮೀಟರ್ ದೊಡ್ಡ ಸಂಬಂಧ. ಅಮ್ಮ, ಆಗಲ್ಲ ಅನ್ಬೇಡ, ಆಗಲ್ಲ ಅನ್ಬೇಡ ಕಂದ. ಜಾನಕಿ, ಈ ಮದುವೆನ ಬೇಡ ಅಂತ ಹೇಳ್ಬೇಡಮ್ಮ. ನಾನು ನಿನ್ ತಂದೆ ಸಮಾನ. ನೀನ್ ಒಳ್ಳೇದಕ್ಕೆ ಹೇಳ್ತೀನಿ, ದಯವಿಟ್ಟು ಬೇಡ ಅಂತ ಹೇಳ್ಬೇಡ ತಾಯಿ, ಬೇಡ ಅಂತ ಹೇಳ್ಬೇಡ. ಒಂದು ವೇಳೆ ನಾನೇ ನಿಮ್ ಮಗಳಾಗಿದ್ರೆ, ಮದುಮಗ ಬಂದು ನನ್ನ ಈ ರೀತಿ ಅವಮಾನ ಮಾಡಿದ್ರೆ, ತಂದೆಯಾಗಿ ನೀವು ಸುಮ್ಮನೆ ಇರ್ತಿದ್ರಾ? ಹೆತ್ತ ತಂದೆ ಮಾತನ್ನೇ ನಂಬದೇ ಇರೋನು ಕಟ್ಕೊಂಡು ಹೆಂಡತಿ ಮಾತನ್ನ ನಂಬ್ತಾನೆ ಅಂತ ಹೇಗ್ ನಂಬೋದು? ಮದುವೆಗೆ ಮುಂಚೆನೆ ಅನುಮಾನದಿಂದ ಅವಮಾನ ಮಾಡಿದೋನು ಮದುವೆ ಆದ್ಮೇಲೆ ಇನ್ನೊಂದು ಅನಾಮಧೇಯ ಪತ್ರ ಬಂತು ಅಂತ ಇನ್ನಷ್ಟು ಅವಮಾನ ಮಾಡಿದ್ರೆ, ನೀವ್ ಹಾಕಿದ ಬೆಂಕಿಲ್ ಹಾರೋದಕ್ಕೆ ನಾನು ಆ ಕಾಲದ ಸೀತೆ ಅಲ್ಲ, ಈ ಕಾಲದ ಜಾನಕಿ. ಕುಷ್ಠರೋಗ ಇದೆ ಅಂತ ಹೇಳ್ದೆ, ಆ ರೋಗಕ್ಕೆ ಔಷಧಿ ಇದೆ, ಗುಣ ಆಗತ್ತೆ. ಆದ್ರೆ ನಿನಗಿರೋದು ಅನುಮಾನ ಅನ್ನೋ ರೋಗ. ಕುಷ್ಠರೋಗಕ್ಕಿಂತ ಭಯಂಕರವಾದದ್ದು. ಅದಕ್ಕೆ ಔಷಧಿನೇ ಇಲ್ಲ. ಅದಕ್ಕೆ ಅದಕ್ಕೆ ನನಗೆ ಮದುವೆ ಬೇಡ. ಜಾನಕಿ, ಅವರು ತಮ್ಮ ತಪ್ಪನ್ನು ಒಪ್ಕೊಂಡಿದ್ದಾರಲ್ಲೇ. ಅಲ್ಲೋಡು, ಎಲ್ಲೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ದಯವಿಟ್ಟು ಈ ಮದುವೆಗೆ ಒಪ್ಕೋ. ಬಾ ಬಾ. ನಾನು ಬರಲ್ಲ. ಜಾನಕಿ, ಈ ಮದುವೆಗೆ ನೀನು ಒಪ್ಕೊಳ್ಳದೆ ಹೋದ್ರೆ ತಂದೆ ಮಗಳ ಸಂಬಂಧ ತೀರೋಯ್ತು ಅಂತ ತಿಳ್ಕೊ. ನನ್ನ ಪಾಲಿಗೆ ನನ್ನ ಮಗಳು ಸತ್ತೋದಾಗೆ. ಸಾವುಗೂ ಮದುವೆಗೂ ಅಂತ ವ್ಯತ್ಯಾಸ ಏನಿಲ್ಲಪ್ಪ. ಇಬ್ಬರು ಕಿರಿಬೆರಳು ಸೇರಿಸಿದ್ರೆ ಮದುವೆ, ಒಬ್ಬರು ಹೆಬ್ಬೆರಳು ಸೇರಿಸಿದ್ರೆ ಸಾವು. ಜಾನಕಿ, ವೇದಾಂತ ಮಾತಾಡಬೇಡ. ಇದು ಜೀವನ. ಹಸೆ ಮನೆ ಮೇಲೆ ನಿಂತೋದ ಮದುವೆ ಹೆಣ್ಣಿನ ತಂದೆ ಅಂತ 4 ಜನ ಹೀಯಾಳಿಸಿದ್ರೆ ಸಮಾಜದ ಗಣಿತ ಗೌರವ ಏನಾಗಬೇಕು? ಸಮಾಜ ಸಮಾಜ ಸಮಾಜ, ಈ ಸಮಾಜ ಯಾವಾಗ್ಲೂ ಇರೋದೆ. ಆ ಕಾಲದಲ್ಲೂ ಹೆಂಗಸರಿದ್ರು, ಸ್ವಯಂವರ ಇತ್ತು, ಹಾರನ ಕೈಲಿ ಹಿಡ್ಕೊಂಡು ತನ್ನ ಗಂಡನ ಆರಿಸ್ಕೊಳ್ಳೋ ಹಕ್ಕು ಅವಕಾಶ ಇರ್ತಿತ್ತು. ಆದ್ರೆ ಈ ಕಾಲದಲ್ಲಿ ಹೆಣ್ಣಿಗೆ ಅಂದ ಚಂದ ಓದು ಎಲ್ಲ ಇದ್ರೂ ಕೂಡ ವರದಕ್ಷಿಣೆ ಕೇಳ್ತಾರೆ. ಗಂಡಗ್ ಹಿಡಿಸಿದ್ರೆ ತಲೆ ತಗ್ಗಿಸ್ಕೊಂಡು ತಾಳಿ ಕಟ್ಟಿಸ್ಕೋಬೇಕು, ಇಲ್ಲಾಂದ್ರೆ ಬಿಟ್ಬಿಡ್ಬೇಕು. ಯಾಕೆ? ಹೆಣ್ಣು ಮನುಷ್ಯಲಲ್ವಾ? ಅವಳಿಗೂ ಅಂತರಾತ್ಮ ಇಲ್ವಾ? ಗಂಡಸಿಗೆ ತನ್ನ ಹೆಂಡತಿನ ಆರಿಸ್ಕೊಳ್ಳೋ ಹಕ್ಕು ಹೇಗಿದ್ಯೋ ಹಾಗೆ ಹೆಣ್ಣಿಗೂ ಕೂಡ ಗಂಡನ ಆರಿಸ್ಕೊಳ್ಳೋ ಹಕ್ಕು ಬೇಕು ಅಂತಿದ್ದೀನಿ. ಅದೇನ್ ತಪ್ಪಲ್ವಲ್ಲ? ಅಂದ್ರೆ ಮದುವೆ ಮಾಡ್ಕೊಳ್ದೆ ಮದುವೆ ಮಂಟಪದಿಂದ ಹಾಗೆ ಹೊರಟೋಗ್ತೀಯಾ? ಆ ಕೆಲಸ ಮಾಡಿ ನನಗ್ ನಾನೇ ಶಿಕ್ಷೆ ವಿಧಿಸ್ಕೊಳ್ಳಲ್ಲ. ತಾಳಿ ಕಟ್ಟಿಸ್ಕೊಂಡು ಜೊತೆಯಾಗೆ ಹೋಗ್ತೀನಿ. ನೋಡಿ, ಇಲ್ಲಿ ನಡೆದಿದ್ದೆಲ್ಲ ನಿಮ್ಗೆ ಗೊತ್ತಿದೆ. ಅರ್ಥ ಮಾಡ್ಕೊಂಡು ಮನ್ಸಿರೋ ಗಂಡ್ಸಿ ಯಾರಾದ್ರೂ ಮುಂದೆ ಬಂದ್ರೆ ನಾನು ಮದ್ವೆ ಮಾಡ್ಕೊಳ್ಳೋದಿಕ್ಕೆ ಸಿದ್ಧವಾಗಿದ್ದೀನಿ. ಸಾಕಂತಿದ್ರೆ ಮುಂದೆ ಬಂದ್ರು ಪ್ರತಿ ಅಕ್ಕಿ ಕಾಳಿನ ಮೇಲೂ ತಿನ್ನೋನ ಹೆಸರು ಇದ್ರೆ ಈ ನನ್ನ ಬಂದೂಕಿನ ಗುಂಡಿನ ಮೇಲೆ ಸಾಯೋನ ಹೆಸರು ಬರೆದಿರುತ್ತೆ ಬಂದ್ರು ಮುಂದಕ್ಕೆ ಬಂದ್ರು ಬಂದ್ರು ನೀವು ನನ್ನನ್ನ ಮದುವೆ ಮಾಡ್ಕೊಳ್ತೀರಾ ನಿಮ್ಮನ್ನೇ ಕೇಳ್ತಿರೋದು ನನ್ನ ಮದುವೆ ಆಗ್ತೀರಾ ಪರವಾಗಿಲ್ಲ ನಿಮಗೆ ಕೈಗೆ ಮಾತ್ರ ವೈಕಲ್ಯ ಇದೆ ಅವರಿಗೆ ಮನಸ್ಸಿಗೆ ವೈಕಲ್ಯ ಇದೆ ನಾನು ನಿಮ್ಮನ್ನ ಮನಸ್ಪೂರ್ತಿಯಾಗಿ ಇಷ್ಟಪಟ್ಟಿದ್ದೀನಿ ನನ್ನ ಮದುವೆ ಆಗ್ತೀರಾ ಹೇಳಿ ಏಯ್ ಅಂಗಾ ನನ್ನ ಮಗನೇ ಏನೋ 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 ಮಾಡ್ತಾ ಇದೀಯಾ ಸಾಕ್ಷಾತ್ ಲಕ್ಷ್ಮಿ ಆಗಿರೋ ಅವಳನ್ನ ನನ್ನ ಮನೆ ಸೊಸೆಯಾಗಿ ಮಾಡ್ಕೋಬೇಕು ಅನ್ಕೊಂಡಿದ್ದೆ ಆದ್ರೆ ನಿನ್ನ ಕರ್ಮ ಆ ಶನಿ ನಿನ್ನ ನೆತ್ತಿ ಮೇಲೆ ಕೂತ್ಕೊಂಡ್ಬಿಟ್ಟ ನೋಡು ನಿನ್ನನ್ನಾಗಲಿ ನಿನ್ನ ಫೋಟೋನಾಗಲಿ ನೋಡಿ ಮದುವೆ ಮಾಡ್ಕೊಳಕ್ ಒಪ್ಕೊಳ್ಳಿಲ್ಲ ಕಣೋ ನನ್ನನ್ನ ನನ್ನ ವಂಶದ ಗೌರವವನ್ನು ನೋಡಿ ಅವಳು ಮದುವೆ ಮಾಡ್ಕೊಳಕ್ ಒಪ್ಕೊಂಡ್ಳು ನೀನೇ ತಪ್ಪು ಮಾಡಿ ನೀನೇ ಅವಳಿಗೆ ಶಿಕ್ಷೆ ಕೊಡಕ್ ಹೋಗ್ತಿದ್ಯಾ ರಾಜ ಈ ಮದುವೆ ನಡೆದೇ ನಡೆಯುತ್ತೆ ಆದ್ರೆ ನಿನ್ ಜೊತೆ ಅಲ್ಲ ಇವನ್ ಜೊತೆ ನೀನ್ ಸುಡಬೇಕು ಅಂತಿದ್ರೆ ನನ್ನನ್ನು ಸುಡು ಸುಡೋ ನೀನೇ ಹೇಳ್ದಲ್ಲ ಪ್ರತಿಯೊಂದು ಅಕ್ಕಿ ಕಾಳಿನ ಮೇಲೂ ತಿನ್ನೋನ್ ಹೆಸರು ಬರ್ದಿರತ್ತೆ ಅಂತ ಹಾಗೆ ಪ್ರತಿಯೊಬ್ಬರ ಹಣೆ ಮೇಲೂ ಅವ್ರವ್ರ ಹಣೆ ಬರಹ ಬರ್ದಿರತ್ತೆ ಅದನ್ನ ಅಳಿಸೋದಿಕ್ಕೆ ಆ ಬರಹ ಬರ್ದಿರೋ ಬ್ರಹ್ಮನ್ ಕೈಯಿಂದನೂ ಸಾಧ್ಯ ಇಲ್ಲ ನೋಡು ಈ ಊರ್ ನಿಂದು ಇಲ್ಲಿರೋ ಜನ ನಿನ್ನೋರು ಈ ಮಂಟಪ ನಿಂದು ನಾನು ಉಟ್ಕೊಂಡಿರೋ ಸೀರೆ ನಿಂದು ನಾನು ಹಾಕೊಂಡಿರೋ ಒಡವೆ ನಿಂದು ನಿನ್ನ ಅನುಮಾನನ ಪರಿಹರಿಸೋಕ್ಕೋಸ್ಕರ ನನ್ನ ಅರಿಶಿನ ಕುಂಕುಮ ಅಳಿಸ್ಕೊಂಡ್ ಮರುಕ್ಷಣನೇ ನನಗೂ ನಿನಗೂ ಋಣ ತೀರೋಯ್ತು ಈ ಮಂಟಪದಲ್ಲಿ ಮದುವೆ ನಿಂತೋಯ್ತು ನಡೆದಿದ್ದೆಲ್ಲ ಮರ್ತ್ಬಿಡು ಒಬ್ಬ ಸ್ನೇಹಿತೆಯಾಗಿ ಕೇಳ್ತಾ ಇದ್ದೀನಿ ಈ ಅಕ್ಷತೆ ಕಾಳು ಹಾಕಿ ನಮಗೆ ಆಶೀರ್ವಾದ ಮಾಡು ಜಾನಕಿ ಛೀ ನನ್ನ ವಂಶದಲ್ಲಿ ತಪ್ಪು ಹುಟ್ಟುಬಿಟ್ಟೆ ನಾಲ್ಕು ಜನರಿಗೆ ತಲೆ ಎತ್ತಿ ತಿರುಗಾರ ಮಾಡಿಬಿಟ್ಟೆ ಇನ್ನೂ ನೀ ನನ್ನ ಮಗಳೇ ಅಲ್ಲ ಅಪ್ಪ ಮಾತಾಡಬೇಡ ಗಿರ್ಜಾ ಇನ್ನು ಒಂದು ಕ್ಷಣ ಇಲ್ಲಿರೋದು ಬೇಡ ನಡಿ ಹೋಗೋಣ ಶಾಮನವರೇ ಅಪ್ಪ ನನ್ನ ಮಾತು ಕೇಳಿ ನಾ ಹೇಳೋದನ್ನ ಕೇಳಿ ನೀವು ಹೀಗೆ ದುಡುಕ್ಬಿಟ್ರೆ ಹೇಗೆ ನನ್ನ ಮಾತು ಕೇಳಿದ್ರೆ ನಾನು ಯಾರ ಮಾತು ಕೇಳೋದಿಲ್ಲ ಈಗ ನೀನು ಬರ್ತೀಯಾ ಇಲ್ವೋ ಗಿರ್ಜಾ ಬರ್ತೀಯಾ ಇಲ್ವೋ ಗಿರ್ಜಾ ಅಮ್ಮ ಜಾನಕಿ ನನ್ನ ಮುಂದೆ ಯಾವ ಹೆಣ್ಣು ಕಣ್ಣೀರು ಹಾಕಬಾರದು ಅದು ಅನಿಷ್ಟ ನಿನ್ನನ್ನ ನನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ಎಷ್ಟೋ ಆಸೆ ಪಟ್ಟೆ ಆದರೆ ಆ ಅದೃಷ್ಟ ನನಗಿಲ್ಲದೆ ಹೋಯ್ತು ಇವತ್ತಿನಿಂದ ನಿನ್ನ ನನ್ನ ಮಗಳಾಗಿ ನೋಡ್ಕೋತೀನಿ ಇನ್ಮೇಲೆ ನೀನ್ ನನ್ನ ಮನೆ ಮಗಳು ಕಣಮ್ಮ ಮನೆ ಮಗಳು ನಾನು ಹುಡುಗನ ಕಾಲು ತೊಳೆದು ಕನ್ಯಾದಾನ ಮಾಡ್ಕೊಡ್ತೀನಿ ಅಮ್ಮ ಬಾ ಬರೀ ಮನೆ ಸಾರಿಸಿದ ತಕ್ಷಣ ಹಬ್ಬ ಆಗೋದಿಲ್ಲ ಕಣೆ ಈ ಊರಿನಲ್ಲಿ ನನ್ನನ್ನ ಬೇಡ ಅಂದು ಇವನ್ ಕೈಲಿ ತಾಳಿ ಕಟ್ಟಿಸ್ಕೊಂಡು ಅದು ಯಾಕೆ ಬಾಳ್ತೀಯೋ ನಾನು ನೋಡ್ತೀನಿ ನಿನ್ನ ಕೊಬ್ಬನ್ನ ಅಡಗಿಸಿ ನಿನ್ನ ನನ್ನ ಕಾಲಡಿಲಿ ಬಿದ್ದಿರೋ ಹಾಗೆ ಮಾಡ್ತೀನಿ ಅಲ್ಲಿವರೆಗೂ ಈ ಕಂಕಣನ ಬಿಚ್ಚಲ್ಲ ರಾಜ ಇಷ್ಟೆಲ್ಲ ಆದ್ಮೇಲೆ ಈ ಊರ್ನ ಬಿಟ್ಟು ನನ್ನ ಗಂಡನ ಕರ್ಕೊಂಡು ಎಲ್ಲಾದ್ರೂ ದೂರ ಹೋಗೋಣ ಅಂತಿದ್ದೆ ಆದ್ರೆ ಈಗ ಹೇಳ್ತಿದ್ದೀನಿ ಎಲ್ಲೂ ಹೋಗಲ್ಲ ಇಲ್ಲೇ ಈ ಊರಲ್ಲೇ ಇದ್ದು ಹೇಗ್ ಬದುಕ್ತೀನಿ ಅಂತ ತೋರಿಸ್ತೀನಿ अन्धरूपेण पशुपत्नीसुतालया गट्टिमेला देव निम्म चेन्नागिट्टली ಏನಮ್ಮ ಇದಲ್ಲ ಹೆತ್ತೋರು ನನ್ನ ಬಿಟ್ಟು ಹೋದ್ರು ಯಾವ ಸಂಬಂಧನೂ ಇಲ್ದಿರೋ ನೀವು ನನ್ನ ತಂದೆ ಸ್ಥಾನದಲ್ಲಿ ನಿಂತು ನನಗೆ ಮದುವೆ ಮಾಡಿಸಿದಿರಾ ಇದಕ್ಕಿಂತ ಭಾಗ್ಯ ಇನ್ನೇನ್ ಬೇಕು ಹೇಳಿ ನನ್ನ ಉಸಿರಿರೋವರೆಗೂ ನಿಮ್ಮ ಪ್ರೀತಿ ವಿಶ್ವಾಸ ಇದ್ರೆ ಸಾಕು ಇದು ಯಾವುದು ಬೇಡ